ದಟ್ಟವಾದ ಅರಣ್ಯದಲ್ಲಿ ಕಪ್ಪು ಹೆಸರಿನ ಒಂದು ಕಾಗೆ ತನ್ನ ಮೊದಲ ಹೆಂಡತಿ ಗೋರಿ ಕಾಗೆಯೊಂದಿಗೆ ವಾಸಿಸುತ್ತಿತ್ತು. ಕಪ್ಪುವಿನ ಪ್ರೀತಿ ಒಂದು ವಿಚಿತ್ರ ಬಂಧವಾಗಿತ್ತು. ತನ್ನ ಸುಂದರ ಹೆಂಡತಿ ಗೋರಿ ತನ್ನನ್ನು ಬಿಟ್ಟು ಹೋಗಬಹುದು ಎಂಬ ಭಯವು ಅವನನ್ನು ಯಾವಾಗಲೂ ಕಾಡುತ್ತಿತ್ತು. ಕಪ್ಪುಜಿ, ನನಗೆ ಈ ಗೂಡಿನ ಹೊರಗಿನ ಜಗತ್ತನ್ನು ನೋಡಲು ಬಿಡಿ. ಈ ಕಾಡು ಎಷ್ಟು ಸುಂದರವಾಗಿದೆ ಮತ್ತು ನನ್ನ ಗೆಳತಿಯರು. ಪ್ರೀತಿಯ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಕೈಗಳಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಗೆ ತುಂಬ ಸಂತೋಷವಾಗುತ್ತದೆ. ಹೌದು, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸುಮ್ಮಿರ್ ಗೋರಿ, ನಿನಗೆ ಹೊರಗೆ ಹೋಗುವ ಅಗತ್ಯವಿಲ್ಲ. ನೀನು ಬಹಳ ಸುಂದರವಾಗಿದ್ದೀಯೆ ಮತ್ತು ನಿನ್ನನ್ನು ಕಳೆದುಕೊಳ್ಳುವ ಅಪಾಯವನ್ನು ನಾನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲೇ ಇರು. ಕಾಡಿನ ಹಕ್ಕಿಗಳು ರೇಣು ಹಕ್ಕಿ ಮತ್ತು ಪಾರಿವಾರದಂಥವು ಕಪ್ಪುವಿಗೆ ಮನವರಿಕೆ ಮಾಡಲು ಪ್ರಯತ್ನಿಸುತ್ತಿದ್ದವು. ಕಪ್ಪು, ನೀನು ಗೋರಿಯ ಮೇಲೆ ಇಷ್ಟು ಅವಿಶ್ವಾಸ ಏಕೆ ಇಡುತ್ತೀಯಾ? ಪ್ರೀತಿ ಬಂಧಿಸುವುದಿಲ್ಲ, ಸ್ವಾತಂತ್ರ್ಯ ನೀಡುತ್ತದೆ. ಹೌದು ಸಹೋದರ, ಭಯದ ನೆರಳಿನಲ್ಲಿ ಯಾವುದೇ ಸಂಬಂಧ ಬೆಳೆಯುವುದಿಲ್ಲ. ಆದರೆ ಕಪ್ಪು ಅವರ ಮಾತನ್ನು ಕೇಳಲಿಲ್ಲ. ಈ ಉಸಿರುಗಟ್ಟಿಸುವ ವಾತಾವರಣದಿಂದ ಗೋರಿ ಎಷ್ಟು ಬೇಸತ್ತಲು ಎಂದರೆ, ಒಂದು ಬೆಳಿಗ್ಗೆ ಕಪ್ಪು ಧಾನ್ಯ ತರಲು ಹೋಗಿದ್ದಾಗ ಅವಳು ಸುಮ್ಮನೆ ತನ್ನ ತವರು ಮನೆಯ ಕಡೆಗಿನ ಕಾಡಿನ ಕಡೆಗೆ ಹಾರಿ ಹೋದಳು. ಗೋರಿ, ನೀನು ನನ್ನ ಭಯವನ್ನು ನಿಜ ಮಾಡಿದೆ. ಈಗ ನಾನು ಏನು ಮಾಡ್ಲಿ? ಕೆಲವು ದಿನಗಳವರೆಗೆ ಕಪ್ಪು ಅಳುತ್ತಿದ್ದನು. ಆದರೆ ಶೀಘ್ರದಲ್ಲೇ ಅವನು ತನ್ನ ಭಯವನ್ನು ತನ್ನ ಹಠವನ್ನಾಗಿ ಮಾಡಿಕೊಂಡನು. ಅವನು ಪಿಂಕು ಹೆಸರಿನ ಮತ್ತಷ್ಟು ಸುಂದರವಾದ ಕಾಗೆಯೊಂದಿಗೆ ಮದುವೆಯಾದನು. ಪಿಂಕುಳ ಹೃದಯ ಗೋರಿಗಿಂತಲೂ ಹೆಚ್ಚು ಸರಳ ಮತ್ತು ಪ್ರೀತಿಪೂರ್ವಕವಾಗಿತ್ತು. ಪಿಂಕು, ನೀನು ಗೋರಿಗಿಂತಲೂ ಹೆಚ್ಚು ಸುಂದರವಾಗಿದ್ದೀಯೆ ಮತ್ತು ಅದಕ್ಕಾಗಿಯೇ ನನ್ನ ಭಯವೂ ಹೆಚ್ಚಿದೆ. ನಾನು ನಿನ್ನನ್ನೂ ಹೊರಗೆ ಹೋಗಲು ಬಿಡುವುದಿಲ್ಲ. ಕಪ್ಪುಜಿ, ನಾನ್ ನಿಮ್ಮನ್ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ನಾನ್ ನಿಮ್ಮನ್ ಬಹಳ ಪ್ರೀತಿಸ್ತಾನೆ. ಪ್ರೀತಿ ಮಾಡುತ್ತೀಯಾ? ಹಾಗಾದ್ರೆ ಸಾಬೀತುಪಡಿಸು. ನಾನು ನಿನ್ನನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ನೀನು ಬಹಳ ಸುಂದರವಾಗಿದ್ದೀಯೆ. ನಿನ್ನ ಪ್ರೀತಿ ನನ್ನ ಭಯಕ್ಕಿಂತ ದೊಡ್ಡದಾಗಿದೆಯೇ ಇಲ್ಲವೇ ಎಂದು ನಾನು ತಿಳಿದುಕೊಳ್ಳಲು ಬಯಸುತ್ತೇನೆ. ಕಪ್ಪುವಿನ ಮನಸ್ಸಿನಲ್ಲಿ ಪ್ರತಿದಿನ ಒಂದು ಹೊಸ ಆಲೋಚನೆ ಬರುತ್ತಿತ್ತು. ಒಂದು ದಿನ ಅವನು ತನ್ನ ಭಯದ ಪರಮಾವಧಿಯನ್ನು ಮೀರಿಬಿಟ್ಟನು. ಪಿಂಕು, ನನ್ನ ಮನಸ್ಸಿನಲ್ಲಿ ಒಂದು ವಿಚಾರ ಬಂದಿದೆ. ನೀನ್ ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿದ್ದರೆ ನನ್ನ ಮಾತನ್ನು ಕೇಳುವೆ. ಯಾವ ಮಾತು ಕಪ್ಪುಜಿ? ನೀನು ನಿನ್ನ ರೆಕ್ಕೆಗಳನ್ನು ಕತ್ತರಿಸು. ಹೌದು, ಅವುಗಳನ್ನು ಕತ್ತರಿಸು. ಇದರಿಂದ ನೀನು ನನ್ನನ್ನು ಬಿಟ್ಟು ಹಾರಿ ಹೋಗಲು ಸಾಧ್ಯವಾಗುವುದಿಲ್ಲ. ಇದು ನನ್ನ ಪ್ರೀತಿಯನ್ನು ಸಾಬೀತುಪಡಿಸಲು ಇರುವ ಕೊನೆಯ ಮಾರ್ಗವಾಗಿದೆ. ನಿನ್ನನ್ನು ಕಳೆದುಕೊಳ್ಳುವ ಆಲೋಚನೆಯಿಂದ ನಾನು ಹುಚ್ಚನಾಗುತ್ತೇನೆ. ಕಪ್ಪುವಿನ ಪ್ರೀತಿಯನ್ನು ನಂಬಿ ಮತ್ತು ತನ್ನ ಪ್ರೀತಿ ಶುದ್ಧವಾಗಿದೆ ಎಂದು ಸಾಬೀತುಪಡಿಸಲು ಮುಗ್ಧ ಪಿಂಕು ಹಾಗೆಯೇ ಮಾಡಿದಳು. ನೋವನ್ನು ಸಹಿಸಿಕೊಂಡು ಅವಳು ತನ್ನ ಹಾರಾಟದ ಸ್ವಾತಂತ್ರ್ಯವನ್ನು, ತನ್ನ ರೆಕ್ಕೆಗಳನ್ನು ತ್ಯಾಗ ಮಾಡಿದಳು. ನೋಡಿ ಕಪ್ಪುಜಿ, ಈಗ ನಾನು ನಿಮ್ಮವಳು ಶಾಶ್ವತವಾಗಿ. ಇನ್ನು ನೀವು ಹೆದರಬೇಕಾದ ಅಗತ್ಯವಿಲ್ಲ. ವಾಹ್, ಇದುವೇ ನಿಜವಾದ ಪ್ರೀತಿ. ಇನ್ನು ನಾನು ನಿನ್ನನ್ನ ಕಳೆದುಕೊಳ್ಳೋದಿಲ್ಲ. ಕಪ್ಪು ಈಗ ಪ್ರತಿದಿನ ಪಿಂಕುಗಾಗಿ ಧಾನ್ಯ ಮತ್ತು ನದಿಯಿಂದ ನೀರನ್ನು ತರುತ್ತಿದ್ದನು. ಅವನು ತನ್ನ ಭಯವನ್ನು ಗೆದ್ದಿದ್ದೇನೆ ಎಂದು ಹೆಮ್ಮೆ ಪಡುತ್ತಿದ್ದಂದನು. ಕೆಲವು ವಾರಗಳ ನಂತರ ಕಾಡಿನಲ್ಲಿ ವಿಪರೀತ ಚಳಿ ಶುರುವಾಯಿತು. ಹಿಮಗಾಳಿಯಿಂದ ತಪ್ಪಿಸಿಕೊಳ್ಳಲು ಕಾಡಿನ ಎಲ್ಲಾ ಹಕ್ಕಿಗಳು ಬೆಚ್ಚಗಿನ ಸ್ಥಳಗಳಿಗೆ ಹೋಗಲು ನಿರ್ಧರಿಸಿದವು. ಪಿಂಕು, ಚಳಿ ಹೆಚ್ಚಾಗಿದೆ. ಎಲ್ಲ ಹಕ್ಕಿಗಳು ಹೋಗುತ್ತಿವೆ. ನಾವು ಕೂಡ ಬೇರೆ ಕಾಡಿಗೆ ಹೋಗಬೇಕು. ಆದರೆ ಕಪ್ಪುಜಿ, ನಾನು ನಿಮ್ಮೊಂದಿಗೆ ಹೇಗೆ ಬರಲಿ? ನನಗಂತೂ ರೆಕ್ಕೆಗಳೇ ಇಲ್ಲ. ನಾನು ಹಾರಲು ಸಾಧ್ಯವಿಲ್ಲ. ಹೌದು, ನೀನು ನಿನ್ನ ರೆಕ್ಕೆಗಳನ್ನು ಏಕೆ ಕತ್ತರಿಸಿದೆ? ಈಗ ನಾನು ನಿನ್ನನ್ನು ಎತ್ತಿಕೊಂಡು ಹೇಗೆ ಹೋಗಲಿ? ನೀನು ಒಂದು ಭಾರವಾಗಿ ಬಿಟ್ಟಿದ್ದೀಯೆ. ಇದನ್ನು ನೀವೇ ನನ್ನ ಪ್ರೀತಿಯನ್ನು ಸಾಬೀತುಪಡಿಸಲು ಹೇಳಿದಿರಿ. ನೀವು ನನ್ನ ಬಗ್ಗೆ ಚಿಂತಿಸಬೇಡಿ. ನೀವು ಹೋಗಿ, ನಾನು ಇಲ್ಲೇ ಈ ಗೂಡಿನಲ್ಲಿ ಇರುತ್ತೇನೆ. ಚಳಿ ಮುಗಿದ ನಂತರ ನೀವು ಹಿಂದಿರುಗಿ ಬನ್ನಿ. ಕಪ್ಪು ಒಂದು ಕ್ಷಣವೂ ಯೋಚಿಸಲಿಲ್ಲ. ತನ್ನ ಸ್ವಾರ್ಥ ಮತ್ತು ಅನುಕೂಲಕ್ಕಾಗಿ ಅವರು ತನ್ನ ಪ್ರೀತಿಯ ಪರೀಕ್ಷೆಯಲ್ಲಿ ಗೆದ್ದ ಹೆಂಡತಿಯನ್ನು ಭೀಕರ ಚಳಿಯಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಬೇರೆ ಕಾಡಿಗೆ ಹೊರಟು ಹೋದನು. ಕೆಲವು ತಿಂಗಳುಗಳ ನಂತರ ಚಳಿ ಮುಗಿದಾಗ ಕಪ್ಪು, ರೀಮಾ ಪಕ್ಷಿ ಮತ್ತು ಪಾರಿವಾಳ ತಮ್ಮ ಗೂಡಿಗೆ ಹಿಂದಿರುಗಿದರು. ಒಡೆದ ಗೂಡು ಮತ್ತು ಸತ್ತ ಪಿಂಕುವನ್ನು ನೋಡಿ ರೀಮಾ ಪಕ್ಷಿಯು ಕೋಪದಿಂದ ಕಪ್ಪುವಿಗೆ ಹೇಳಿದಳು, ಕಪ್ಪು, ನೋಡು ನೀನೇನ್ ಮಾಡಿದೆ.
ಇದು ನಿನಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟ ಹೆಣ್ಣು ಕಾಗೆ. ನಿನ್ನ ಅಪನಂಬಿಕೆಯು ಮೊದಲು ಗೋರಿಯನ್ನು ಸ್ವಾತಂತ್ರ್ಯ ತೆಗೆದುಕೊಳ್ಳಲು ಒತ್ತಾಯಿಸಿತು ಮತ್ತು ನಿನ್ನ ಸ್ವಾರ್ಥವು ಪಿಂಕುವಿಗೆ ಸಾವನ್ನು ನೀಡಿತು. ನೀನು ಅವಳನ್ನು ಅಸಹಾಯಕಳನ್ನಾಗಿ ಮಾಡಿದ್ದೆ. ಪಿಂಕು, ನಾನು ಇದು ಏನ್ ಮಾಡಿಬಿಟ್ಟೆ? ನಾನು ಕೇವಲ ನಿನ್ನನ್ನು ಕಳೆದುಕೊಳ್ಳಲು ಬಯಸಲಿಲ್ಲ. ಕಪ್ಪು ಈಗ ಗೋಳೋ ಎಂದು ಅಳತೊಡಗಿದನು. ಅವನಿಗೆ ತನ್ನ ಭಯಾನಕ ತಪ್ಪಿನ ಅರಿವಾಯಿತು. ಪಿಂಕು ರೆಕ್ಕೆಗಳನ್ನು ಕತ್ತರಿಸುವ ಮೂಲಕ ತನ್ನ ಪ್ರೀತಿಯನ್ನು ಸಾಬೀತುಪಡಿಸಿದ್ದಳು. ಆದರೆ ಕಪ್ಪು ಅವಳನ್ನು ತೊರೆದು ಅವನ ಪ್ರೀತಿ ಕೇವಲ ಅವನ ಸ್ವಾರ್ಥ ಮತ್ತು ಭಯವಾಗಿತ್ತು. ಅದನ್ನು ಅವನು ಪಿಂಕುವಿಗೆ ಒಪ್ಪಿಸಿ ತಾನು ಸ್ವತಃ ಮುಕ್ತನಾಗಿದ್ದನು ಎಂದು ಸಾಬೀತುಪಡಿಸಿದನು ಎಂದು ಅವನಿಗೆ ತಿಳಿಯಿತು. ನೀತಿ: ನಿಜವಾದ ಪ್ರೀತಿಯು ಸ್ವಾತಂತ್ರ್ಯ ಮತ್ತು ನಂಬಿಕೆಯ ಮೇಲೆ ನಿಂತಿರುತ್ತದೆ, ಹೊರತು ಭಯ, ಸ್ವಾರ್ಥ ಅಥವಾ ಯಾವುದೇ ಅಮಾನವೀಯ ಪರೀಕ್ಷೆಯ ಮೇಲಲ್ಲ.